ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಸೌಮ್ಯಾಸ್ ಫುಡ್ ವರ್ಲ್ಡ್. ಇವತ್ತು ನಾನು ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದೇನು ಅಂದರೆ ಜೋಳದ ಅರಳು ಅಂತ ಹೇಳಿಬಿಟ್ಟು. ಇದು ನಾಗರ ಪಂಚಮಿ ಟೈಮಲ್ಲಿ ಮಾತ್ರ ಜೋಳ ಸಿಗುತ್ತೆ. ಅದೇ ಟೈಮಲ್ಲಿ ಮಾಡ್ಕೋಬೇಕು. ನಾನು ಸ್ವಲ್ಪ ಲೇಟಾಗಿ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಈ ರೀತಿ ನೀರನ್ನು ಬಾಯ್ಲ್ ಮಾಡೋಕ್ಕೆ ಇಟ್ಕೊಂಡ್ಬಿಟ್ಟು ನಾನಿಲ್ಲಿ 1/2 kg ಅಷ್ಟು ಜೋಳ ತೊಗೊಂಡಿದ್ದೀನಿ. ಇದು ಅರಳಿನ ಜೋಳ ಅಂತಲೇ ಬೇರೆ ಸಿಗುತ್ತೆ, ನಾರ್ಮಲ್ ಜೋಳ ಅಲ್ಲ. ನೀವು ಯಾವುದಾದ್ರೂ ಕಿರಾಣ ಶಾಪಲ್ಲಿ ಅರಳು ಮಾಡುವಂಥ ಜೋಳ ಅಂದರೆ ಕೊಡ್ತಾರೆ. 1/4 ಸ್ಪೂನಷ್ಟು ಇದಕ್ಕೆ ಸೋಡಾ ಪೌಡರನ್ನು ಹಾಕ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಮೇಲೆ ಬಂದಿರೋ ಜೋಳವನ್ನೆಲ್ಲ ನಾವು ಈ ರೀತಿ ಜಾಲರಿಯಲ್ಲಿ ತೆಗೆದು ಸೈಡಿಗೆ ಹಾಕ್ಕೋಬೇಕು. ಇದು 1-2 ನಿಮಿಷ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಸ್ವಲ್ಪ ದೊಡ್ಡ ಸೈಜ್ ಬಬಲ್ಸ್ ಬರೋವರೆಗೂ ಇದನ್ನು ಬಾಯ್ಲ್ ಮಾಡಬೇಕು. ಒಂದು 5 ನಿಮಿಷ ಆದಮೇಲೆ ಅದನ್ನು ಈ ರೀತಿ ಸ್ಟ್ರೈನ್ ಮಾಡಿಕೊಂಡು ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್ ಬರೋವರೆಗೂ ಹೀಗೆ ಬಿಡಬೇಕು. ಅದನ್ನು ನೆಕ್ಸ್ಟ್ ಒಂದು ಬೆಡ್ಶೀಟ್ ಮೇಲೆ ತೆಳ್ಳಗೆ ಸ್ಪ್ರೆಡ್ ಮಾಡ್ಕೋಬೇಕು ಜೋಳನ. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ಒಂದಿನ ಅದನ್ನು ಹಾಗೆ ಫುಲ್ ಡ್ರೈ ಆಗೋಕ್ಕೆ ಬಿಡಬೇಕಾಗತ್ತೆ. ಇವತ್ತು ನಾವು ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ನಾವು ಅರಳನ್ನು ಮಾಡ್ಕೋಬೋದು. ಅರಳು ಮಾಡ್ಕೊಳ್ಳೋದು ಹೇಗಂತಂದರೆ, ಒಂದು ಬುಟ್ಟಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ 1 ಹಿಡಿ ಜೋಳನ ಹಾಕ್ಕೋಬೇಕು. ಈ ರೀತಿ ಕೆಬ್ಬಣದ ಬುಟ್ಟಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಜೋಳ. ಸೊ ಇದೇ ನಾನ್ ಸ್ಟಿಕ್ ಪ್ಯಾನ್ ಎಲ್ಲ ಯೂಸ್ ಮಾಡಬೇಡಿ. ಅದ್ರ ಮೇಲೆ ಈ ರೀತಿ ಒಂದು ಕಾಟನ್ ಕ್ಲೋತನ್ನು ಹಾಕಿ ಒಂದು ಸ್ಪ್ಯಾಟುಲಾಯಿಂದ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ, ಅದು ಈ ರೀತಿ ಪಾಪ್ ಆಗೋದು ಸ್ಟಾಪ್ ಆದಮೇಲೆ ನಾವು ಇದನ್ನು ಬೆಡ್ಶೀಟನ್ನು ತೆಗೆದುಬಿಟ್ಟು ಇದನ್ನು ಸೈಡಿಗೆ ಶಿಫ್ಟ್ ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ನಾನು ಬೆಡ್ಶೀಟ್ ಮೇಲೆ ಹಾಕ್ಕೊಂಡಿದ್ದೀನಿ ಜಾಸ್ತಿ ಕ್ವಾಂಟಿಟಿ ಅಂತ ಹೇಳಿಬಿಟ್ಟು. ಅದನ್ನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಗೆ 6 ಮಂತ್ಸ್ ಆದರೂ ಏನಾಗೋದಿಲ್ಲ. ಅದನ್ನು ಒಗ್ಗರಣೆ ಹಾಕ್ಕೋಬೇಕು. ಅದಕ್ಕೆ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಜಾಸ್ತಿ ಹಿಡಿಸುತ್ತೆ ಇಲ್ಲಿ. ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು, ಇಂಗು ಹಾಕಿ ನಾನಿಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನೀವು ಮಂಡಳು ಅವಲಕ್ಕಿ ಹೇಗೆ ಒಗ್ಗರಣೆ ಮಾಡ್ಕೊತೀರಲ್ಲ ಅದೇ ಪ್ರೊಸೀಜರಲ್ಲಿ ಮಾಡ್ಬೋದು. ಸ್ವಲ್ಪ ಕಡಲೆ ಬೀಜ ಮತ್ತು ಶೇಂಗಾ ಅಂತ ಹೇಳ್ತೀವಲ್ಲ ಅದನ್ನು ಮತ್ತು ಹುರ್ಗಡ್ಲೆಯನ್ನು ಹಾಕಿಬಿಟ್ಟು ಹಸಿ ಖಾರ ಮತ್ತು ಅರಿಶಿನ ಹಾಕಿಬಿಟ್ಟು ಇದನ್ನು ಫ್ರೈ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಈ ಅರಳನ್ನು ಮಾಡ್ಕೊಂಡಿರ್ತೀವಲ್ಲ ಆ ಅರಳನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಜೋಳದ ಅರಳು ರೆಡಿ ಆಗುತ್ತೆ. ಇದನ್ನು ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಟೈಮಲ್ಲಿ ತಿಂದರೆ ಟೀ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಒಂದ್ಸಲ. ಹೇಗೆ ಬಂತು ಅಂತ ತಿಳಿಸೋದನ್ನು ಖಂಡಿತ ಮರಿಬೇಡಿ. ನೋಡಿ, ಈ ರೀತಿ ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೀವು ಕಡಲೆ ಬೀಜ ಮತ್ತು ಹುರ್ಗಡ್ಲೆಯನ್ನು ಹಾಕೊಂಡ್ಮೇಲೆ ಆಮೇಲೆ ಹಸಿ ಖಾರನ ಹಾಕ್ಕೊಳ್ರಿ. ಈ ಹಸಿ ಖಾರ ಆದರೂ ನಾವು ಹಾಕ್ಕೋಬೋದು, ಅಥವಾ ಗ್ರೀನ್ ಚಿಲ್ಲೀಸ್ನ ನೀವು ಚಾಪ್ ಮಾಡ್ಕೊಂಡಾದರೂ ಹಾಕ್ಕೋಬೋದು. ಅದು ಬೇಡ ಅಂತಂದರೆ ರೆಡ್ ಚಿಲ್ಲಿ ಪೌಡರಿಂದ ಕೂಡ ಮಾಡ್ಕೋಬೋದು. ನಮ್ಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೋ ಆ ಫ್ಲೇವರಿಂದ ಮಾಡಿಕೊಂಡ್ರೆ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ನೋಡಿ, ಈ ರೀತಿ ಅರಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಿಮಗೆ ಅರಳು ರೆಡಿ ಆಗುತ್ತೆ. ನಿಮಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಮಕ್ಕಳಿಗೆ ಸ್ಕೂಲ್ಗಾದರೂ ಕಳಿಸ್ಬೋದು, ಇಷ್ಟಪಟ್ಟು ತಿಂತಾರೆ. ಈವ್ನಿಂಗ್ ಟೈಮಲ್ಲೂ ತುಂಬ ಚೆನ್ನಾಗಿರೋಂಥ ರೆಸಿಪಿನೇ ಅಂತ ಹೇಳ್ಬೋದು. ಒಂದ್ಸಲ ಮಾಡಿಕೊಂಡ್ರೆ ನಾವು 6 ಮಂತ್ ಅದನ್ನು ಸ್ಟೋರ್ ಮಾಡಿಕೊಂಡು ಬೇಕಿದ್ದಾಗ ಒಗ್ಗರಣೆ ಹಾಕ್ಕೋಬೋದು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ.